नमस्कार स्नेहितर वेलकम टू नम सैंडलवुड अपडेट्स नम चानल सैंडलवुड सुद्दिगळु ब्रेकिंग सुद्दिगळु नोडलु इन्नू नीवु नम चानल गे सब्सक्राइब आगिल्ल अंद्रे पक्कदल्ली काणुव सब्सक्राइब बटन अन्नु ओत्ति हागे मोदलिगे निमगे नोटिफिकेशन तलुपलु हागे पक्कदल्ली काणुव बेल ऐकान कूड मरेदल्ले क्लिक माडि नावु माडुव प्रतियोंदु ब्रेकिंग सुद्दि निमगे मुंचेगे तलुपुत्तदे। नमस्कार स्नेहितरे, ಇದೊಂದು ದುಃಖದ ಸಂಗತಿ ಅಂತ ಹೇಳ್ಬೋದು. ಕಿಕಿ ಕ್ಯಾತಿಯ ಕಡ್ಡಪ್ಪ ನಮ್ಮನ್ನೆಲ್ಲ ಇಂದು ಅಗಲಿದ್ದಾರೆ ಸ್ನೇಹಿತರೆ. ಹೌದು, ವರ್ಷದ ಕೊನೆಗೆ ಚಿತ್ರರಂಗಕ್ಕೆ ಮತ್ತೊಂದು ಶಾಕ್ ಅನ್ನು ನೀಡಿದ್ದಾರೆ ಕಿಕಿ ಕ್ಯಾತಿಯ ಕಡ್ಡಪ್ಪ ಅವರು. ಹೌದು ಸ್ನೇಹಿತರೆ, ಸಂಪೂರ್ಣವಾಗಿ ಹೇಳ್ತೀವಿ ಮಾಹಿತಿಯನ್ನು. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಮರೆಯದಲ್ಲೇ ಕ್ಲಿಕ್ ಮಾಡಿ. ಹೌದು ಸ್ನೇಹಿತರೆ, ತಿತಿ ತರ್ಲೆ ವಿಲೇಜ್ ಏನಿನ ಪ್ರಾಬ್ಲಮ್ ತಾತನ್ ತಿತಿ ಮೊಮ್ಮಗನ ಪ್ರಸ್ತಾ ಚಿತ್ರಗಳ ಕ್ಯಾತಿಯ ಕಡ್ಡಪ್ಪ ಅಲಿಯಸ್ ಚೆನ್ನೇಗೌಡ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಇದಕ್ಕಿದ್ದ ಅನಾರೋಗ್ಯಕ್ಕೆ ತುತ್ತಾದ ಅವರನ್ನು ಮೊನ್ನೆಯಷ್ಟೇ ಮಂಡ್ಯದ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಆದರೆ ಮಾತ್ರ ಸಂಕಟ ಪಡುತ್ತಿದ್ದ ಅವರು ತೀವ್ರ ಅನಾರೋಗ್ಯದ ಬಳಲಿ ಇಂದು ಈ ಲೋಕವನ್ನು ತ್ಯಜಿಸಿದ್ದಾರೆ ಸ್ನೇಹಿತರೆ. ಹೌದು, ಮುದೇಕೊಪ್ಪಲು ಗ್ರಾಮದಲ್ಲಿ ಸಣ್ಣ ಟಿ ಅಂಗಡಿ ಇಟ್ಟುಕೊಂಡು ಜೀವನ ರೂಪಿಸಿಕೊಂಡಿದ್ದ ಅವರಿಗೆ ನಾಲ್ಕು ಮಂದಿ ಪುತ್ರರಿದ್ದಾರೆ. 2016 ತೆರೆಗೆ ಬಂದ ತಿತಿ ಚಿತ್ರದ ಗಂಡಪ್ಪನೆಂದು ಪಾತ್ರ ನಿರ್ವಹಿಸುವ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟ ಚೆನ್ನೇಗೌಡರು ಗಂಡಪ್ಪನಾಗಿ ಬರಲಾಗುತ್ತದೆ. ಯಾವುದೇ ಮೇಕಪ್ ಇಲ್ಲದೆ ಅವರು ಮಾಡುವ ಸಹಜ ಅಭಿನಯ ಜನರಿಗೆ ಇಷ್ಟವಾಗಿತ್ತು. ಹೌದು ಸ್ನೇಹಿತರೆ, ತಿತಿ ಚಿತ್ರದ ಮೂಲಕ ಮನೆ ಮಾತಾದ ಹಿರಿಯ ನಟ ಗಡ್ಡಪ್ಪ, ನಂತರ ತರ್ಲೆ ವಿಲೇಜ್, ಹಳ್ಳಿ ಪಂಚಾಯತ್, ಆಲತುಪ್ಪ ಗಡ್ಡಪ್ಪನ ದುನಿಯಾ, ಕಂಟ್ರಿ ಬಾಯ್ಸ್ ಸೇರಿದಂತೆ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಆದರೂ ತಮಗೆ ಸಿಕ್ಕ ಜನಪ್ರಿಯತೆ ಅರಿವಿಲ್ಲದೆ ಅವರು ತಮ್ಮವರನ್ನು ಉಳಿದುಕೊಂಡು ಎಲ್ಲರೊಂದಿಗೂ ಬೆರೆಯುತ್ತಿದ್ದರು. ಆದರೆ ಇನ್ನು ಅವರು ನಮಗೆ ನೆನಪು ಮಾತ್ರ ಸ್ನೇಹಿತರೆ. ಆದರೆ ಇಷ್ಟಾದರೂ ತಿತಿ ಅದೇ ಗಡ್ಡಪ್ಪ ಅವರು ತೀರಿ ಹೋದರು. ಯಾರೂ ಕೂಡ ತಿತಿ ಖ್ಯಾತಿಯಿಂದ ಹಾಗೂ ಚಿತ್ರಗಳು ಮಾಡಿಸಿಕೊಂಡವರು ಯಾರೂ ಕೂಡ ಇನ್ನೂ ತಿರುಗಿ ನೋಡಿಲ್ಲ. ಹಾಗೆ ಚಿತ್ರರಂಗದವರು ಕೂಡ ಯಾರು ಇನ್ನೂ ತಿರುಗಿ ನೋಡಿಲ್ಲ ಎಂಬುದೇ ಇಲ್ಲಿ ದುಃಖಕರವಾದ ಸಂಗತಿ ಸ್ನೇಹಿತರೆ. ಏನೇ ಆಗಲಿ, ಮನುಷ್ಯ ಇದ್ದಾಗ ಇರುವಂಥ ಬೆಲೆ ಸತ್ತಾಗಿರಲು ಇರಲ್ಲ ಎಂಬುದಕ್ಕೆ ಇದೊಂದು ಉದಾಹರಣೆ ಆಗುತ್ತದೆ. ಹೌದು ಸ್ನೇಹಿತರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಮ್ಮ ಚಾನಲ್ ಪರವಾಗಿ ಹಾಗೂ ನಿಮ್ಮ ಪರವಾಗಿ ನಾವು ಕೇಳಿಕೊಳ್ಳುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡೋದನ್ನು ಮರೆಯಬೇಡಿ. ಇನ್ನೂ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಮರೆಯದಲ್ಲಿ ಕ್ಲಿಕ್ ಮಾಡಿ ನಾವು ಮಾಡೋ ಪ್ರತಿಯೊಂದು ಬ್ರೇಕಿಂಗ್ ಸುದ್ದಿಗಳು ನಿಮ್ಮ ಮುಂಚೆ ನೋಟಿಫಿಕೇಶನ್ ಬರ್ತದೆ. ಮತ್ತೆ ಮುಂದಿನ ವಿಡಿಯೋ ಅಲ್ಲಿ ತನಕ ನಾನು ನಿಮ್ಮ ಪ್ರೀತಿಯ ಅಣ್ಣ ರಶ್ಮಿ ತೋರಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.